ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರದವರು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಒಂದು ಹೊಸ ನಿಯಮವನ್ನು ಕೂಡ ಜಾರಿ ತಂದಿದ್ದಾರೆ. ಈ ವರ್ಷದಿಂದ ಈ ನಿಯಮವನ್ನು ಕಡ್ಡಾಯವಾಗಿ ವಿದ್ಯಾರ್ಥಿಗಳು ಕೂಡ ಪಾಲಿಸಬೇಕು. ಈ ನಿಯಮದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಬೇಕು, ಬೇಗ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟದ ಲೈಕ್ ಮಾಡಿ. ಇದೇ ರೀತಿ ಡೈಲಿ ಅಪ್ಡೇಟ್ ಕೂಡ ಬರ್ತದೆ. ನಂತರ ವಿಷಯಕ್ಕೆ ಬರೆದರೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಪಿ ಯು ಕಾಲೇಜುಗಳಿಗೆ ಇದು ಬಂದುಬಿಟ್ಟು ಅನ್ವಯ ಆಗಲಿದೆ ಅಂತೇಳಿ ತಿಳಿಸಿದ್ದಾರೆ. ಕೆಲವು ಕಾಲೇಜುಗಳಲ್ಲಿ ನಮಗೆ ಗೊತ್ತಿರೋಕೆ ಈಗಾಗಲೇ ಕೆಲವು ಕಾಲೇಜಲ್ಲಿ ಸಮವಸ್ತ್ರ ಬಂದುಬಿಟ್ಟು ಕಡ್ಡಾಯವಾಗಿರುತ್ತೆ. ಆದರೆ ಇನ್ನೂ ಕೆಲವೊಂದು ಕಾಲೇಜುಗಳಲ್ಲಿ ಸಮವಸ್ತ್ರ ಕಡೆ ಇರುವುದಿಲ್ಲ. ವಿದ್ಯಾರ್ಥಿಗಳು ಬಂದುಬಿಟ್ಟು ಕಲರ್ ಡ್ರೆಸ್ ಕೂಡ ಹಾಕ್ಕೊಂಡು ಬರ್ತಾರೆ. ಇನ್ನು ಮುಂದೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಮವಸ್ತ್ರ ಕಡ್ಡಾಯಾಗಿದೆ. ಕೆಲವೊಂದು ಕಾಲೇಜಲ್ಲಿ ಕಲರ್ ಡ್ರೆಸ್ ಹಾಕೊಂಡ್ಬರ್ತಾರೆ, ಆದರೆ ಇನ್ನು ಮುಂದೆ ಎಲ್ಲ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಬಂದುಬಿಟ್ಟು ಕಡ್ಡಾಯವಾಗಿದೆ ಅಂತ ತಿಳಿಸಿರ್ತಾರೆ. ಒಂದು ವೇಳೆ ನಿಮಗೆ ಆಡಳಿತ ಮಂಡಳಿ ಅಥವಾ ಸಿ ಡಿ ಸಿ ಸಮವಸ್ತ್ರ ನಿಗದಿ ಪರಿಸರದಿದ್ದಲ್ಲಿ ಸಮಾನತೆ ಮತ್ತು ಏಕತೆಯನ್ನು ಕಾಪಾಡಿಕೊಂಡು ಸಾರ್ವಜನಿಕ ಸುವ್ಯವಸ್ಥೆಗೆ ಭಂಗ ಬರುವ ಉಡುಪು ಧರಿಸುವಂತೆ ಮಾರ್ಗಸೂಚಿಯಲ್ಲಿ ತಿಳಿಸಿದ್ದಾರೆ. ಇನ್ ಕೇಸ್ ನಿಮ್ಮ ಕಾಲೇಜು ಅಥವಾ ನಿಮ್ಮ ಕಾಲೇಜು ಆಡಳಿತ ಮಂಡಳಿಯವರು ಯಾವುದೇ ರೀತಿ ನಿಮಗೆ ಇದು ಸಮವಸ್ತ್ರವನ್ನು ಕೂಡ ನಿಗದಿಪಡಿಸಿರೋ ಅಂದರೆ, ನೀವು ಯಾವುದೇ ರೀತಿ ಸಾರ್ವಜನಿಕ ಸುವ್ಯವಸ್ಥೆಗೆ ಭಂಗ ಪಡುವಂಥ ಡ್ರೆಸ್ಗಳನ್ನು ಯಾವುದೇ ರೀತಿ ಉಡುಪನ್ನು ಕೂಡ ನೀವು ಧರಿಸಬಾರ್ದು ಅಂತೇಳಿ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಇದೇ ರೀತಿ 2022-23 ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಪಿ ಯು ಬೋರ್ಡ್ ಕಾಲೇಜು ಪ್ರವೇಶ ಸಂಬಂಧ 128 ಪದಗಳ ಮಾರ್ಗಸೂಚಿಯನ್ನು ಕೂಡ ಪಿ ಯು ಸಿ ಬೋರ್ಡ್ ಅವರು ಬಿಡುಗಡೆ ಕೂಡ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಿಮಗೆ ಸಮವಸ್ತ್ರ ಬಗ್ಗೆ ಸೂಚನೆ ನೀಡಿದ್ದಾರೆ. ಇದ್ರ ಬಗ್ಗೆ ಮೇಯ್ನ್ ಆಗಿ ಹೇಳೋದಾದರೆ, ಈಗ ಎಲ್ಲೆಲ್ಲಿ ಯೂನಿಫಾರ್ಮ್ ಇದೆ ಅಲ್ಲಿ ಯೂನಿಫಾರ್ಮ್ ಹಾಕೋಬೇಕು, ಎಲ್ಲೆಲ್ಲಿ ಯೂನಿಫಾರ್ಮ್ ಇಲ್ಲ ಅಲ್ಲಿ ನೀವು ಯಾವುದೇ ರೀತಿ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟ ದರ್ಶನ ಕೂಡ ಹಾಕ್ಕೊಂಡಿಲ್ಲ, ಕಡ್ಡಾಯವಾಗಿ ಎಲ್ಲರಲ್ಲೂ ಸಮಾನತೆಯನ್ನು ಪಾಲಿಸಬೇಕು ಅಂತೇಳಿ ಇದರಲ್ಲಿ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ.